ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ನಾನು ಸೌಮ್ಯ. ಇವತ್ತು ನಾನು ನಿಮ್ಮ ಜೊತೆ ಲೋಟಸ್ ಹರ್ಬ್ಸ್ದು ರೇಡಿಯಂಟ್ ಗೋಲ್ಡ್ ಫೇಶಿಯಲ್ ಹೇಗೆ ಮಾಡ್ಕೋಬೇಕು ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ 4 ಸ್ಟೆಪ್ಸ್ ಇರುತ್ತೆ. ಬ್ಯಾಕ್ ಸೈಡ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ ಹೆಂಗೆಂಗೆ 4 ಸ್ಟೆಪ್ಸು, ಹೆಂಗೆಂಗೆ ನಾವು ಮಸಾಜ್ ಮಾಡ್ಕೋಬೇಕು, ಎಷ್ಟು ಮಿನಿಟ್ಸ್ ಬಿಡಬೇಕು ಅಂಥೇಳಿ. ಒಂದೊಂದು ಸ್ಟೆಪ್ಸ್ಗೂ ಕೂಡ ಒಂದೊಂದು ನಮಗೆ ಇದನ್ನು ಕೊಟ್ಟಿರ್ತಾರೆ, ಪ್ಯಾಕೆಟು ನೋಡಿ. ಈ ಥರ ಸ್ಟೆಪ್ 1, ಸ್ಟೆಪ್ 2, ಸ್ಟೆಪ್ 3, ಸ್ಟೆಪ್ 4 ಅಂಥೇಳಿ ನಿಮಗೆ ಎಕ್ಸ್ಪ್ಲನೇಷನ್ ಅಂತೂ ಸಿಕ್ಕೇ ಇದೆ ಬ್ಯಾಕ್ ಸೈಡ್ ಯಾವ ಥರ ನಾವು ಮಸಾಜ್ ಮಾಡ್ಕೋಬೇಕು ಅಂತ. ಆಮೇಲೆ ಅದ್ರ ಜೊತೆಗೆ ಇದ್ರ ಪ್ರೈಸ್ ಬಂದು 285. ಇದರಲ್ಲಿ ನಾವು 2 ಟೈಮ್ಸ್ ಮಾಡ್ಕೋಬೋದು. ಹೊರಗಡೆ ಎಲ್ಲ ಮಾಡಿಸಿದಾಗ ನಮಗೆ ಮಿನಿಮಮ್ ಫೇಷಿಯಲ್ ರೇಟೇ 500. ಈ 285 ನಾವು ಗೋಲ್ಡ್ ಫೇಷಿಯಲ್ 2 ಸಾರಿ ಮಾಡ್ಕೋಬೋದು ನೋಡಿ, ಎಷ್ಟು ವರ್ತ್ ಅಲ್ವಾ. ಆಮೇಲೆ ಅದ್ರ ಜೊತೆಗೆ ನಾವು ಈ ಫೇಷಿಯಲ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ ಮೇಲಿರೋ ಟ್ಯಾನ್ ಎಲ್ಲ ರಿಮೂವ್ ಮಾಡ್ಬೋದು. ಅದ್ರ ಜೊತೆಗೆ ಬ್ಲಡ್ ಸರ್ಕ್ಯುಲೇಷನ್ಗೂ ಚೆನ್ನಾಗಿರುತ್ತೆ, ನಮ್ಮ ಸ್ಕಿನ್ ಗ್ಲೋನೆಸ್ಗೂ ಇದು ತುಂಬ ಹೆಲ್ಪ್ ಮಾಡುತ್ತೆ. ಬನ್ನಿ, ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ನಾನು ಮುಖಾನ ಒದ್ದೆ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಡೈರೆಕ್ಟಾಗಿ ನಾವು ಕ್ರೀಮ್ನ ಮುಖದ ಮೇಲೆ ಅಪ್ಲೈ ಮಾಡಿಕೊಂಡ್ರೆ ಈಸಿಯಾಗಿ ಮಸಾಜ್ ಮಾಡ್ಕೊಳೋಕ್ಕಾಗಲ್ಲ, ಒಂಥರ ಡ್ರೈ ಡ್ರೈ ಅನಿಸುತ್ತೆ. ಹಾಗಾಗಿ ಫಸ್ಟು ಒದ್ದೆ ಮಾಡ್ಕೋಬೇಕು ನೋಡಿ. ಈ ಥರ ಎಲ್ಲ ಒದ್ದೆ ಮಾಡ್ಕೊಂಡಾದ್ಮೇಲೆ ನಾನೀಗ ಫಸ್ಟ್ ಸ್ಟೆಪ್ ಮಾಡ್ತಾ ಇದ್ದೀನಿ, ಕ್ಲೆನ್ಸಿಂಗ್ ಸ್ಕ್ರಬ್ಬು. ಇದನ್ನು ಚೆನ್ನಾಗಿ ಮುಖದ ಮೇಲೆಲ್ಲ ಅಪ್ಲೈ ಮಾಡ್ಕೋಬೇಕು. ಈ ಕ್ರೀಮು ನಮಗೆ ಡೆಡ್ ಸ್ಕಿನ್ನು, ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ನೋಡಿ. ಈ ಥರ ಚೆನ್ನಾಗಿ ನಾವು ಮಸಾಜ್ ಮಾಡ್ಕೋಬೇಕು ನೋಡಿ. ಸರ್ಕ್ಯುಲರ್ ಡೈರೆಕ್ಷನ್ನಲ್ಲಿ, ಅಪ್ವರ್ಡ್ಸ್ ಡೈರೆಕ್ಷನಲ್ಲೆಲ್ಲ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಮೂಗ ಮೇಲೆಲ್ಲ ತುಂಬ ಜಾಸ್ತಿ ಇರುತ್ತೆ ಬ್ಲ್ಯಾಕ್ ಹೆಡ್ಸ್ ಆಗಲಿ, ವೈಟ್ ಹೆಡ್ಸ್ ಆಗಲಿ, ಅಲ್ಲೆಲ್ಲ ಚೆನ್ನಾಗಿ ಮಸಾಜ್ ಮಾಡಿಕೊಂಡ್ರೆ ನಮಗೆ ಅದು ರಿಸಲ್ಟ್ ಸಿಗುತ್ತೆ ನೋಡಿ. ಈ ಥರ ಈಗ ನಾವು ನೆಕ್ ಹತ್ರ ಎಲ್ಲ ಫೋರ್ಸ್ ಡೈರೆಕ್ಷನಲ್ಲಿ ಮಸಾಜ್ ಮಾಡ್ಕೋಬೇಕು ಈ ಥರ ನೋಡಿ. ಈ ಥರ ಒಂದು 5 ಮಿನಿಟ್ಸ್ ಮಾಡ್ಕೊಂಡ್ರೆ ಸಾಕು, ಜಾಸ್ತಿ ಬೇಡ. ಈ ಥರ ಎಲ್ಲ ನಾವು ಚೆನ್ನಾಗಿ 5 ಮಿನಿಟ್ಸ್ ಮಸಾಜ್ ಮಾಡ್ಕೋಬೇಕು. ನಂದು 5 ಮಿನಿಟ್ಸ್ ಆಯಿತು. ಈಗ ನಾನು ಮುಖಾನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ವಾಶ್ ಮಾಡ್ಕೋಬೋದು. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಹಾಗೆ ನ್ಯಾಪ್ಕಿನಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ಕ್ಲೀನ್ ಆಯ್ತು. ಈಗ ನಾನು ನೆಕ್ಸ್ಟ್ ಸ್ಟೆಪ್ ಹೋಗ್ತಾ ಇದ್ದೀನಿ, ಸೆಕೆಂಡ್ ಸ್ಟೆಪ್ಪು. ಸೆಕೆಂಡ್ ಸ್ಟೆಪ್ಪಲ್ಲಿ ಆ್ಯಕ್ಟಿವೇಟರ್ನ 5 to 7 ಡ್ರಾಪ್ಸ್ನ ನಾವು ಅಪ್ಲೈ ಮಾಡ್ಕೋಬೇಕು ಫೇಸ್ ಮೇಲೆ. ಇದನ್ನು 2 to 3 ಮಿನಿಟ್ಸ್ ಮಸಾಜ್ ಮಾಡಿಕೊಂಡ್ರೆ ಸಾಕು. ಈ ಸ್ಟೆಪ್ಪಲ್ಲಿ ವಾಶ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಬರೀ ಮಸಾಜ್ ಅಷ್ಟೇ ಮಾಡ್ಕೊಳ್ಳೋದು. 2 to 3 ಮಿನಿಟ್ಸ್ ಮಸಾಜ್ ಮಾಡಿಕೊಂಡ್ರೆ ಸಾಕು ನೋಡಿ. ಈ ಥರ ಎಲ್ಲ ಚೆನ್ನಾಗಿ ಫೋರ್ಹೆಡ್ಡು, ನೆಕ್ಕು ಎಲ್ಲ ಕಡೆ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು ಅಷ್ಟೇ. 2 to 3 ಮಿನಿಟ್ಸ್ ಆದರೆ ಸಾಕು. ಈಗ ನಾನು ಫೇಸ್ ವಾಶ್ ಮಾಡ್ಕೊಳ್ದೇ ನೆಕ್ಸ್ಟ್ ಸ್ಟೆಪ್ ಹೋಗ್ತಾ ಇದ್ದೀನಿ. 3rd ಸ್ಟೆಪ್ಪಲ್ಲಿ ನಾನು ಮಸಾಜ್ ಕ್ರೀಮ್ನ ತೊಗೋತಾ ಇದ್ದೀನಿ ನೋಡಿ. ಇದನ್ನು ಇಷ್ಟು ಕ್ರೀಮ್ ತೊಗೊಂಡ್ರೆ ಸಾಕು. ಈಗ ಎಲ್ಲ ಕಡೆ ನಾವು ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳೋಣ ನೋಡಿ. ಈ ಥರ ಎಲ್ಲ ಕಡೆ ಅಪ್ಲೈ ಮಾಡ್ಕೋಬೇಕು. ಈಗ ಅಪ್ವರ್ಡ್ಸ್ ಡೈರೆಕ್ಷನಲ್ಲಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. 10 to 15 ಮಿನಿಟ್ಸ್ ಅಂತೂ ನಾವು ಮಾಡ್ಕೊಳ್ಳೇಬೇಕು ಮಸಾಜ್ನ. ಎಷ್ಟು ಚೆನ್ನಾಗಿ ನಾವು ಮಸಾಜ್ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ನಮ್ಮ ಸ್ಕಿನ್ ಮೇಲೆ ಗ್ಲೋನೆಸ್ ಬರುತ್ತೆ. ಇದರಿಂದ ನಮ್ಮ ಮುಖದ ಮೇಲಿರೋ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗುತ್ತೆ, ಹಾಗೆ ಮುಖಕ್ಕೂ ರಿಲ್ಯಾಕ್ಸೇಷನ್ ಸಿಗುತ್ತೆ ನೋಡಿ. ಈ ಥರ ಎಲ್ಲ ಮಾಡ್ಕೋಬೇಕು. ಈ ಫೇಷಿಯಲ್ನ ಇದೇ ಸ್ಕಿನ್ ಟೈಪ್ನವರು ಮಾಡ್ಕೋಬೇಕು ಅಂತ ಏನಿಲ್ಲ, ಎಲ್ಲ ಸ್ಕಿನ್ ಟೈಪ್ನವರು ಮಾಡ್ಕೋಬೋದು. ಆಯಿಲಿ, ಡ್ರೈ, ಕಾಂಬಿನೇಷನ್ ಸ್ಕಿನ್ ಎಲ್ರಿಗೂ ಇದು ಸೂಟ್ ಆಗುತ್ತೆ. ಈಗ 15 ಮಿನಿಟ್ಸ್ ಮಸಾಜ್ ಆಯಿತು, ನಾನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಫೇಸ್ನ. ಈಗ ನೆಕ್ಸ್ಟ್ ಸ್ಟೆಪ್ ಹೋಗೋಣ, ಇದು ಮಾಸ್ಕು. ಇದನ್ನು ನಾವು ಚೆನ್ನಾಗಿ ಮುಖದ ಮೇಲೆಲ್ಲ ಅಪ್ಲೈ ಮಾಡ್ಕೊಳ್ಳೋಣ ಕ್ರೀಮ್ನ. ಫೇಸು, ನೆಕ್ ಮೇಲೆಲ್ಲ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡ್ಕೊಂಡ್ಮೇಲೆ ನಾವು 15 ಮಿನಿಟ್ಸ್ ಅಂತೂ ಬಿಡಲೇಬೇಕು ಡ್ರೈ ಆಗೋವರೆಗೂ ನೋಡಿ. ಆಮೇಲೆ ಸಿಗೋಣ 15 ಮಿನಿಟ್ಸ್ ಆದಮೇಲೆ ನೋಡಿ. 15 ಮಿನಿಟ್ಸ್ ಆಯಿತು, ಈ ಥರ ಡ್ರೈ ಆಗಿದೆ. ನಾನೀಗ ಇದನ್ನು ಎಲ್ಲ ರಿಮೂವ್ ಮಾಡ್ತಾ ಇದ್ದೀನಿ ಒಂದು ಹಸಿ ಬಟ್ಟೆಯಿಂದ. ಈ ಫೇಷಿಯಲ್ ರಿಸಲ್ಟ್ ನಮಗೆ ಒಂದೇ ಸಾರಿ ಸಿಗೋದಿಲ್ಲ, 2 ಡೇಸ್ ಅಂತೂ ಬೇಕೇ ಬೇಕು ನೋಡಿ. ಈ ಥರ ಈಗ ಫೇಸ್ ಕಾಣಿಸ್ತಾ ಇದೆ.
ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಥ್ಯಾಂಕ್ ಯು.